ರೈತ ಕಷ್ಟಪಟ್ಟು ಹೊಲದಲ್ಲಿ ದುಡಿತಾನೆ ಅವನು ಯಾವತ್ತು ಖುಷಿ ಸಿಗುತ್ತೆ ಒಂದು ಸುಗ್ಗಿ ಕಾಲದಲ್ಲಿ ಸಂಕ್ರಾಂತಿ ಕಾಲದಲ್ಲಿ ಅವನ ಬೆಳೆನ ಕಣ್ತುಂಬ ನೋಡಿ ಕೈ ಬೆಳೆ ಸಿಗದಾಗ ಅವನು ತುಂಬ ಆನಂದ ಪಡ್ತಾನೆ ಹಾಗೆ ನಾನು ಕೂಡ 3 ವರ್ಷಗಳು ನಿರಂತರವಾಗಿ ಎಲ್ಲ ಕಾರಣಗಳನ್ನು ಮೆಟ್ಟಿ ನಿಂತು ಒಂದು ಕಬ್ಜಾ ಸಿನಿಮಾ ಮಾಡಿದ್ದೀನಿ ಇವತ್ತು ಕರ್ನಾಟಕ ಮಾತ್ರವಲ್ಲ ಭಾರತದಾದ್ಯಂತ ಇಡೀ ಪ್ರಪಂಚದಾದ್ಯಂತ ಎಲ್ಲ ದೇಶಗಳು ನನ್ನ ಸಿನಿಮಾ ಬಿಡುಗಡೆಯಾಗಿದೆ ಕನ್ನಡಿಗರು ಇಷ್ಟಪಟ್ಟಿದ್ದಾರೆ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ ಸೊ ಬೆಳೆ ಕೈ ಹಿಡಿದಿದೆ ಬೆಳೆ ಕೈಗೆ ಬಂದಿದೆ ಫಸಲು ಬಂದಿದೆ ಇದಕ್ಕಿಂತ ಖುಷಿ ಇನ್ನೊಂದಿಲ್ಲ ಬೇವು ಬೆಲ್ಲ ಇಷ್ಟು ದಿನ ಬೇವೆ ತಿಂದಿದ್ವಿ ಯುಗಾದಿ ಹಬ್ಬ ಇವತ್ತು ಬೆಲ್ಲನೂ ಭಗವಂತ ಕೊಟ್ಟಿದ್ದಾನೆ ಖಂಡಿತ ನನಗೆ ಖುಷಿ ಆಗ್ತಿದೆ ಕಬ್ಜಾಯಿಂದ ಎಲ್ಲರೂ ಮೇಕಿಂಗ್ನ ತುಂಬ ಇಷ್ಟಪಟ್ಟಿದ್ದಾರೆ ತುಂಬ ಚೆನ್ನಾಗಾಗಿದೆ ಎಲ್ಲರೂ ಒಳ್ಳೇದು ಹೇಳ್ತಾ ಇದ್ದಾರೆ ಸೊ ಫ್ರೀಡಮ್ ಆಪಲ್ ಕಲ್ತು ಅಣಬೆ ಬೆಳೆದಿದ್ದೀರಾ ಹಾಗಾದ್ರೆ ನಿಮ್ಮ ಅಣಬೆಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ ಸಂತೋಷ ಇದೆ ಅದ್ರ ಬಗ್ಗೆ ಖುಷಿ ಇದೆ ಒಂದು ಸಿನಿಮಾ ಮಾಡೋದನ್ನೇ ಬಹಳ ಕಷ್ಟ ಇದೆ ಅಂಥದ್ರಲ್ಲಿ 5 ಲ್ಯಾಂಗ್ವೇಜ್ ಕಾಪಿ ತೆಗೆಯೋದಕ್ಕೆ ಸ್ವಲ್ಪ ಕಷ್ಟ ಇತ್ತು ಶ್ರಮ ಪಟ್ಟು ಎಲ್ಲರೂ ಟೀಮ್ ಜೊತೆ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂದರೆ ಎಲ್ಲರ ಜೊತೆ ಚೆನ್ನಾಗಿದ್ದಾರಲ್ವಾ ಎಲ್ಲರೂ ಸಪೋರ್ಟ್ ಆಗಿದ್ದಾರೆ ಸೊ ಉಪ್ಪಿ ಸರು ಸುದೀಪ್ ಸರು ಶಿವಣ್ಣ ಅವರು ಸೊ ನಮಗೆ ಅಂದರೆ ಬೇರೆ ಹೀರೋ ಜೊತೆ ಕೆಲಸ ಮಾಡ್ತೀವಿ ಅಂತ ಅನಿಸಿಲ್ಲ ನಮ್ಮ ಯಜಮಾನರಿಗೆ ಅವರೆಲ್ಲ ಶಿವಣ್ಣ ಅಂದರೆ ಅಣ್ಣ ಸುದೀಪ್ ಸರ್ ಜೊತೆನೂ ತುಂಬ ಚೆನ್ನಾಗಿದ್ದಾರೆ ಉಪ್ಪಿ ಸರು ಕಂಟಿನ್ಯೂ 3 ಸಿನಿಮಾಗಳು ಉಪ್ಪಿ ಸರ್ ಜೊತೆ ಮಾಡ್ಕೊಂಡು ಬಂದಿದ್ದಾರೆ ಆ ವಿಶೇಷವಾದ ಸಂಬಂಧ ಇದೆ ಸೊ ಹಾಗಾಗಿ ಅವ್ರಿಗೇನು ಕಷ್ಟ ಆಗಲಿಲ್ಲ ಅಂತ ಕನ್ನಡ ಸಿನಿಮಾ ಮಾಡಿದಾಗ ನನಗೆ ಗೊತ್ತಿರಲಿಲ್ಲ ಕನ್ನಡ ಸಿನಿಮಾ ನಾವು ಮಾಡ್ಕೊಂಡು ಹೋಗ್ತಿದ್ವಿ ನಮ್ಮದೇ ಭಾಷೆಯಲ್ಲಿ ಇನ್ನೊಂದು ದೊಡ್ಡ ಸಿನಿಮಾ ಬಂದಾಗ ಅನ್ನಿಸ್ತು ನಾವು ಫ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಕು ಅಂತ ಅನ್ನಿಸ್ತು ಪ್ರಯತ್ನ ಮಾಡಿದೆ ಪ್ರಯತ್ನ ಗೆದ್ದಿದೆ ಆ ಖುಷಿ ಇದೆ ನಾನು ಯಾವಾಗಲೂ ಹೇಳೋದು ಇಷ್ಟೇ ನಮಗೆ ಯಾವಾಗಲೂ ಈಗ ನೀವು ಫಸ್ಟ್ ರ್ಯಾಂಕ್ ಬರ್ತೀನಿ ಅಂತಂದಾಗ ನಾನು ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಅಂದ್ಕೊಳ್ಳೋದು ತಪ್ಪೇನಿದೆ ನನ್ನ ಚಂದ್ರದ ಇಷ್ಟೇ ನನ್ನ ಯಾರನ್ನ ನಾವು ನೋಡಿದ್ರೆ ಕೆಲವರು ಸರ್ ಹೆಂಗೆ ಅಂದರೆ ಕೆಲವರು ಒಬ್ಬೊಬ್ಬರು ಒಂಥರ ಇರುತ್ತೆ ನಾನು ಬೆಳೆದು ಹೇಗೆ ಅಂತಂದರೆ ಎಲ್ಲವನ್ನು ನೋಡ್ಕೊಂಡು ಕಲ್ತ್ಕೊಂಡು ಬೆಳೆದವನು ನಾನು ಎಲ್ಲವನ್ನು ನೋಡ್ಕೊಂಡು ಕಲ್ತ್ಕೊಂಡು ಬೆಳೆದವನು ನಾನು ಹಾಗಾಗಿ ನನಗೆ ಯಾರಾದರೂ ಒಂದು ಅಚೀವ್ ಮಾಡಿದ್ರೆ ಕರೆಕ್ಟ್ ನಾನು ಇದನ್ನು ಮಾಡ್ಬೋದಲ್ಲ ಅಂತೇಳಿ ಪ್ರಯತ್ನ ಮಾಡ್ತೀನಿ ಕೆಲಸ ಮಾಡ್ತೀನಿ ಭಗವಂತ ನನ್ನ ಗೆಲ್ಸಿದ್ದಾನೆ ಕೂಡ ಫ್ರೀಡಮ್ ಆಪಲ್ ಕಲ್ತು ಅಣಬೆ ಬೆಳೆದಿದ್ದೀರಾ ಹಾಗಾದ್ರೆ ನಿಮ್ಮ ಅಣಬೆಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ